ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಎಂಬುವ ಗಾದೆ ಮಾತು ವಿಸ್ತರಣೆಯ ಬಗ್ಗೆ ನೋಡೋಣ. ಹಿರಿಯರ ಅನುಭವದ ನುಡಿಗಳೇ ಗಾದೆ ಮಾತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಅಂತ ಹೇಳ್ತೀವಿ. ಈ ಮೇಲಿನ ಗಾದೆ ಅಂದರೆ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಪ್ರಸಿದ್ಧವಾದಂತಹ ಗಾದೆ ಮಾತು. ಸತ್ಯವು ಸದಾಕಾಲ ಜೀವಂತವಾದುದು, ಸುಳ್ಳು ಎಂದೂ ಸುಖವನ್ನು ಕೊಡಲಾರದು ಎನ್ನುವುದು ಈ ಗಾದೆಯ ಅರ್ಥ. ಸತ್ಯ ಶಾಶ್ವತವಾದುದು. ಆ ದೃಷ್ಟಿಯಿಂದಲೇ ನಮ್ಮ ರಾಷ್ಟ್ರೀಯ ಲಾಂಛನದಲ್ಲಿ ಸತ್ಯಮೇವ ಜಯತೆ ಎಂಬ ಬರಹವನ್ನು ಕಲ್ಪಾಂತರ ಸ್ಥಾಯಿಯಾಗಿ ರಾರಾಜಿಸುವಂತೆ ಮಾಡಿದೆ. ಸತ್ಯಕ್ಕೆ ಜಯ. ಸತ್ಯವಂತರಿಗೆ ಎಂದಿದ್ದರೂ ಜಯವಂತೂ ಇದ್ದೇ ಇದೆ. ಎಲ್ಲ ಧರ್ಮಗಳಿಂದ ಅದು ನಮಗೆ ತಿಳಿದು ಬಂದಿದೆ. ಸತ್ಯ ಹರಿಶ್ಚಂದ್ರನ ಜೀವನವೆಲ್ಲ ಸತ್ಯಕ್ಕಾಗಿ ಹೋರಾಡಿ ಶಾಶ್ವತವಾದಂತಹ ಕೀರ್ತಿಯನ್ನು ಪಡೆದುಕೊಂಡನು. ಹೀಗಾಗಿ ಸತ್ಯ ಹರಿಶ್ಚಂದ್ರನು ಸತ್ಯವನ್ನು ನುಡಿದು ಸ್ಮಶಾನವನ್ನು ಸಹ ಕಾಯೋದಕ್ಕೆ ಹೊರಟ. ತನ್ನ ಹೆಂಡತಿ ಮಕ್ಕಳನ್ನು ಪರಿತ್ಯಾಗವನ್ನು ಮಾಡ್ದ. ಇನ್ನು ಗಾಂಧೀಜಿ, ಸ್ವಾಮಿ ವಿವೇಕಾನಂದರು ಮೊದಲಾದ ಮಹಾತ್ಮರು ಸಹ ಸತ್ಯ ಜೀವನವನ್ನು ನಡೆಸಿ ಸತ್ಯ ಮಾರ್ಗದಲ್ಲಿಯೇ ಇವರು ತಮ್ಮ ಜೀವನವನ್ನು ಕಂಡುಕೊಂಡರು. ಸತ್ಯಕ್ಕೆ ತಮ್ಮ ಜೀವನದಲ್ಲಿ ಮಹತ್ವಪೂರ್ಣವಾದಂತಹ ಬೆಲೆಯನ್ನು ತೆತ್ತರು. ಸತ್ಯವನ್ನೇ ನುಡಿಯಿರಿ, ಪ್ರಿಯವಾದದ್ದನ್ನೇ ಹೇಳಿರಿ ಎಂಬ ನೀತಿ ವಾಕ್ಯವು ಸತ್ಯ ನಿತ್ಯವೆಂಬುದು ಸಾರುತ್ತದೆ. ಸುಳ್ಳಿಗೆ ಸುಖವಿಲ್ಲ. ಸುಳ್ಳಿನ ಒಡನಾಟ ಕೆಸರೊಳಗೆ ಮುಳ್ಳು ತುಳಿದಂತೆ. ನಾವು ಕೆಸರೊಳಗೆ ಸೂಜಿ ಮುಳ್ಳು ತುಳಿದಂತೆ. ಸುಳ್ಳು ಹೇಳಿ ಆ ಸುಳ್ಳು ಬಯಲಾದಾಗ ಮನುಷ್ಯ ತನ್ನ ಗೌರವ, ಅಂತಸ್ತು, ನಂಬಿಕೆಯನ್ನು ಕಳೆದುಕೊಳ್ಳುವುದರ ಜೊತೆಗೆ ಮಾನಸಿಕವಾಗಿ ಸಹ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಬೇಕಾಗುತ್ತದೆ. ಸುಳ್ಳು ಒಂದು ಬಲೆ ಇದ್ದ ಹಾಗೆ, ಅದರಲ್ಲಿ ಸಿಕ್ಕಿಬಿದ್ದರೆ ಹೊರಬರುವುದು ಕಷ್ಟಕರ. ಆದ್ದರಿಂದ ಅಂದರೆ ನಾವು ಒಂದು ಸುಳ್ಳು ಹೇಳ್ತೀರಿ, ಅದನ್ನು ಸರಿ ಮಾಡೋದಕ್ಕೆ ಮತ್ತೊಂದು ಸುಳ್ಳು ಹೇಳ್ತೀರಿ, ಸುಳ್ಳಿನ ಮೇಲೆ ಸುಳ್ಳು, ಒಂದು ಸುಳ್ಳು ಹೋಗಿ 100 ಸುಳ್ಳು, 100 ಸುಳ್ಳು ಹೋಗಿ 1000 ಸುಳ್ಳು, ಹೀಗೆ ನಾವು ಸುಳ್ಳಿನ ಬಲೆಯಲ್ಲಿ ಸಿಲುಕಿಕೊಂಡು ಜೀವನ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಸುಳ್ಳಿನ ಮೊರೆಯನ್ನು ಹೋಗಬಾರದು. ಆದ್ದರಿಂದ ಸುಳ್ಳಿನ ದಾಸರಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವ ಬದಲು ಸತ್ಯವೆಂಬ ಬೆಳಕಿನ ಹಾದಿಯಲ್ಲಿ ನಡೆದು ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ಸತ್ಯವೇ ಬೆಳಕು, ಸುಳ್ಳೇ ಕತ್ತಲು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ಮಾತನ್ನು ಎಂದಿಗೂ ಯಾರೂ ಸಹ ಮರೆಯಬಾರದು. ಹಾಗಾಗಿ ನಾವು ಸುಳ್ಳಿನ ದಾಸರಾಗಿ ಬದುಕುವುದಕ್ಕಿಂತ ಸತ್ಯದ ಬೆಳಕಿನ ಹಾದಿಯಲ್ಲಿ ನಡೆದು ನಮ್ಮ ಜೀವನವನ್ನು ಸಾಕಾರಗೊಳಿಸಿಕೊಳ್ಳಬೇಕು. ಸತ್ಯವೇ ಬೆಳಕು. ಸತ್ಯವನ್ನು ನುಡಿದರೆ ಪ್ರಪಂಚವೆಲ್ಲ ಬೆಳಕಾಗಿ ಕಾಣುತ್ತದೆ. ಸುಳ್ಳು ಕತ್ತಲು. ನಾವು ಸುಳ್ಳು ಹೇಳಿಕೊಂಡು ಜೀವನ ಮಾಡಿದ್ರೆ ಅದು ನಮ್ಮನ್ನು ನಾವು ಕತ್ತಲಲ್ಲಿ ಇಟ್ಟುಕೊಂಡ ಹಾಗೆ. ಹೀಗಾಗಿ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ಗಾದೆ ಮಾತನ್ನು ನಾವು ಮರಿಬಾರ್ದು. ನೋಡಿದಲ್ಲ ಸ್ನೇಹಿತರೆ, ಗಾದೆ ಮಾತು ವಿಸ್ತರಣೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.